अस्तौ व्यस्तं समस्त श्रुतिगतमधमयी रत्नपूगम्यथान्दैः अस्तौ व्यस्तं समस्त श्रुतिगतमधमयी रत्नपूगम्यथान्दैः अस्तौ व्यस्तं समस्त श्रुतिगतमधमयी रत्नपूगम्यथान्दैः अर्थं लोकोपकृत्यै गुणगणनिलयः सूत्रयामास कृत्स्नम् अर्थं लोकोपकृत्यै गुणगणनिलयः सूत्रयामास कृत्स्नम् योऽसौ व्यासाभिधानः तमः महरहः भक्तितस्त्वत्प्रसादात् योऽसौ व्यासाभिधानस्तः
तमः महरः योऽसौ व्यासाभिधानस्तमः महरः योऽसौ व्यासाभिधानस्तमः महरः भक्तितस्त्वत्प्रसादात् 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 सद्यो विद्योपलब्ध्यै योऽसौ व्यासाभिधानस्तमः महरहर्भक्तितस्त्वत्प्रसादात् योऽसौ व्यासाभिधानस्तमः महरहर्भक्तितस्त्वत्प्रसादात् सद्यो विद्योपलब्ध्यै सद्यो विद्योपलब्ध्यै सद्यो विद्योपलब्ध्यै गुरुतममगुरुं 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 देवदेवं नमामि देवदेवं नमामि देवदेवं नमामि देवदेवं नमामि देवदेवं नमामि सद्यो विद्योपलब्धी गुरुतममगुरुं सद्यो विद्योपलब्ध्यै गुरुतममगुरुं सद्यो विद्योपलब्ध्यै गुरुतममगुरुं देवदेवं नमामि देवदेवं नमामि सद्यो विद्योपलब्ध्यै गुरुतममगुरुं देवदेवं नमामि सद्यो विद्योपलब्ध्यै गुरुतममगुरुं देवदेवं नमामि अस्तौ व्यस्तं समस्तश्रुतिगतमधमैरत्नपूगम्यतान्दैः अर्थं लोकोपकृत्यै गुणगणनिलयः सूत्रयामास चेत् कृत्स्नम् योऽसौ व्यासाभिधानस्तमः महरहर्भक्तितस्त्वत्प्रसादात् सद्यो विद्योपलब्ध्यै गुरुतममगुरुं देवदेवं नमामि अस्तौ व्यस्तं समस्तश्रुतिगतमधमैरत्नपूगम्यथान्दैः अर्थं लोकोपकृत्यै गुणगणनिलयः सूत्रयामास कृत्स्नम् योऽसौ व्यासाभिधानस्तमः महरहर्भक्तितस्त्वत्प्रसादात् सद्यो विद्योपलब्ध्यै गुरुतममगुरुं देवदेवं नमामि त्रिविक्रम पंडिताचार्यरु वायुदेवर महिमेयन्न मुंदे वरस्ता इद्दारे ई श्लोकद वट्टारे तात्पर्य परमात्म एल्ल गुणराशिगळिगे तानु आश्रयनागिद्दाने ಅಂತಹ ಗುಣರಾಶಿಗಳಿಗೆ ಆಶ್ರಯನಾದಂತಹ ಪರಮಾತ್ಮ ತಾನು ವೇದವ್ಯಾಸ ಎಂಬ ಹೆಸರನ್ನು ಧಾರಣೆಯನ್ನು ಮಾಡಿದ ರತ್ನದ ರಾಶಿಯನ್ನು ಕಣ್ಣಿಲ್ಲದಂತಹ ಅಂಧರು ಜೋಡಿಸಿ ಇಟ್ಟಂತೆ ವೇದದ ಅರ್ಥವನ್ನು ಹಿಂದೂ ಮುಂದೆ ಮಾಡಿ
ಹಾಳು ಮಾಡಿ ಅಂದ್ರೆ ಅಸ್ತವ್ಯಸ್ತ ಮಾಡಿ ಅವುಗಳನ್ನ ಅವುಗಳ ನಿಜವಾದ ಅರ್ಥವನ್ನ ತಿಳಿಯದೇ ಇದ್ದಂತೆ ಮಾಡಿದಾಗ ಲೋಕದ ಉಪಕಾರಕ್ಕಾಗಿ ಅವೆಲ್ಲವನ್ನ ಚೆನ್ನಾಗಿ ಒಂದು ದಾರದಲ್ಲಿ ಪೋಣಿಸುವಂತೆ ಬ್ರಹ್ಮಸೂತ್ರಗಳಿಂದ ಕೂಡಿಸಿದರು ವೇದವ್ಯಾಸದೇವರು. ಅಂತಹ ವೇದವ್ಯಾಸದೇವರಿಗೆ ಮತ್ತೊಬ್ಬ ಗುರುಗಳಿಲ್ಲ. ಆಚಾರ್ಯರಿಗೆ ಗುರುಗಳಾದವರು ವೇದವ್ಯಾಸದೇವರು. ಅವರೇ ಎಲ್ಲ ಗುರುಕುಲಕ್ಕೆ ಹಿರಿಯ ಗುರುಗಳು. ದೇವತೆಗಳಿಗೆ ದೇವತೋತ್ತಮ ವೇದವ್ಯಾಸದೇವರು. ಅಂತಹ ವೇದವ್ಯಾಸರ ಅನುಗ್ರಹದಿಂದ ಈ ಕೂಡಲೇ ವಿದ್ಯೆಯನ್ನು ಸಂಪಾದನೆಯನ್ನು ಮಾಡಲಿಕ್ಕೆ ಅವರನ್ನು ಅತ್ಯಂತ ಭಕ್ತಿಯಿಂದ ನಾನು ನಮಸ್ಕಾರವನ್ನು ಮಾಡ್ತೀನಿ ಎಂಬುದಾಗಿ ಪ್ರಾರ್ಥನೆಯನ್ನು ಈ ಶ್ಲೋಕದಲ್ಲಿ ಮಾಡ್ತಾ ಇದ್ದಾರೆ. ಗುಣಗಣ ನಿಲಯ, ಗುಣಗಳ ಗಣ ಅಂದರೆ ರಾಶಿ ಸಮೂಹ, ಗುಣಗಳ ಸಮೂಹಕ್ಕೆ ನಿಲಯ ಆಶ್ರಯರಾದ ವ್ಯಾಸಾಭಿಧಾನ ವೇದವ್ಯಾಸ ಎಂಬ ಹೆಸರುಳ್ಳ ಯೋಸೌ ಯಾವ ಪರಮಾತ್ಮನು ಅಂಧೈಹಿ ಅಂಧರು ಕುರುಡರು ಕುರುಡರಿಂದ ರತ್ನಪೂಗಂ ರತ್ನದ ರಾಶಿಗಳನ್ನು ಯಥಾ ಹೇಗೋ ತಥಾ ಹಾಗೆ ಅಧಮೈಹಿ ಅಜ್ಞಾನಿಗಳಿಂದ ಅಸ್ತವ್ಯಸ್ತಂ ಅರ್ಥದಲ್ಲಿ ವ್ಯಸ್ತವಾಗಿ ಮಾಡಲ್ಪಟ್ಟಂತಹ ಸಮಸ್ತ ಶ್ರುತಿ ಗತಂ ಅಧಮೈಹಿ ಸಮಸ್ತ ವೇದಗಳಲ್ಲಿ ಇದ್ದ ಕೃತ್ಸ್ನಂ ಸಮಸ್ತವಾದ ಆ ಅರ್ಥವನ್ನು ಲೋಕೋಪಕೃತ್ಯೈ ಜನರ ಉಪಕಾರಕ್ಕಾಗಿ ಸೂತ್ರಯಾಮಾಸ ಪೋಣಿಸಿದರು. ಅಹಂ ನಾನು ತತ್ಪ್ರಸಾದಾತ್ ಆ ವೇದವ್ಯಾಸದೇವರ ಪರಮಾನುಗ್ರಹದಿಂದ ಸದ್ಯ ಆ ಕ್ಷಣದಲ್ಲಿಯೇನೆ ವಿದ್ಯೋಪಲಬ್ಧಿ ಜ್ಞಾನದ ಪ್ರಾಪ್ತಿಗಾಗಿ ಗುರುತಮಂ ಅತ್ಯಂತ ಶ್ರೇಷ್ಠನಾದ ಅಗುರುಂ ಅವರಿಗಾರು ಗುರುಗಳಿಲ್ಲದಿರುವ ವೇದವ್ಯಾಸದೇವರಿಗೆ ಯಾರು ಗುರುಗಳಿಲ್ಲ ಅಂತಹ ಅಗುರುಂ ಗುರುರಹಿತರಾದ ದೇವದೇವಂ ದೇವತೆಗಳಿಗೆ ದೇವತೆಯಾದ ತಮ್ಮ ವೇದವ್ಯಾಸದೇವರನ್ನ ಭಕ್ತಿತ ಅತ್ಯಂತ ಭಕ್ತಿಪೂರ್ವಕವಾಗಿ ಅಹರಹ ಪ್ರತಿ ದಿವಸದಲ್ಲಿಯೂ ನಮಾಮಿ ನಮಸ್ಕಾರವನ್ನು ಮಾಡುತ್ತೇನೆ ಎಂಬುದಾಗಿ ಈ ಶ್ಲೋಕದಲ್ಲಿ ವೇದವ್ಯಾಸದೇವರಿಗೆ ನಮಸ್ಕಾರವನ್ನ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಈ ಶ್ಲೋಕವನ್ನ ನಾವು ಅಂದು ಬಿಡೋಣ. ಅಸ್ತವ್ಯಸ್ತಂ ಸಮಸ್ತ ಶ್ರುತಿಗತ ಮಧಮೈಹಿ ರತ್ನ ಪೂಗಮ್ಯಥಾಂದೈಹಿ ಅರ್ಥಂ ಲೋಕೋಪಕೃತ್ಯೈ ಗುಣಗಣ ನಿಲಯ ಸೂತ್ರಯಾಮಾಸ ಕೃತ್ಸ್ನಂ ಯೋಸೌ ವ್ಯಾಸಾಭಿಧಾನಸ್ತಮಹಮಹರಹರ್ ಭಕ್ತಿತಸ್ತ್ವತ್ಪ್ರಸಾದಾತ್ ಸದ್ಯೋ ವಿದ್ಯೋಪಲಬ್ಧ್ಯೈ ಗುರುತಮಮ ಗುರುಂ ದೇವದೇವಂ ನಮಾಮಿ. ಮುಂದಿನ ಶ್ಲೋಕ. ಆಜ್ಞಾಮನ್ಯೈರಧಾರ್ಯಾಂ ಆಜ್ಞಾಮನ್ಯೈರಧಾರ್ಯಾಂ ಶಿರಸಿ ಪರಿಸರತ್ ಶಿರಸಿ ಪರಿಸರತ್ ರಶ್ಮಿಕೋಟೀರಕೋಟೌ ಆಜ್ಞಾಮನ್ಯೈರಧಾರ್ಯಾಂ ಶಿರಸಿ ಪರಿಸರತ್ ರಶ್ಮಿಕೋಟೀರಕೋಟೌ ಆಜ್ಞಾಮನ್ಯೈರಧಾರ್ಯಾಂ ಶಿರಸಿ ಪರಿಸರದ್ರಶ್ಮಿಕೋಟೀರಕೋಟೌ
आज्ञामन्यैरधार्यां शिरसि परिसरद्रश्मिकोटीरकोटौ कृष्णस्याक्लिष्टकर्मा दधदनुसरणात् अर्थितो देवसंघैः कृष्णस्याक्लिष्टकर्मा दधदनुसरणादर्थितो देवसंघैः कृष्णस्याक्लिष्टकर्मा दधदनुसरणादर्थितो देवसंघैः भूमावागत्य भूमन् असुकरमकरोर् ब्रह्मसूत्रस्य भाष्यम् भूमावागत्य भूमन्नसुकरमकरोर्ब्रह्मसूत्रस्य भाष्यम् दुर्भाष्यं वेस्यदस्योः मणिमत उदितं वेदसद्युक्तिभिस्त्वं दुर्भाष्यं वेस्यदस्योर्मणिमत उदितं वेदसद्युक्तिभिस्त्वं दुर्भाष्यं वेस्यदस्योर्मणिमत उदितं वेदसद्युक्तिभिस्त्वं दुर्भाष्यं वेस्यदस्योर्मणिमत उदितं वेदसद्युक्तिभिस्त्वं आज्ञामन्यैरधार्यां शिरसि परिसरद्रश्मिकोटीरकोटौ कृष्णस्याक्लिष्टकर्मा दधदनुसरणादर्थितो देवसंघैः भूमावागत्य भूमन्नसुकरमकरोर्ब्रह्मसूत्रस्य भाष्यम् दुर्भाष्यं वेस्यदस्योर्मणिमत उदितं वेदसद्युक्तिभिस्त्वं
आज्ञामन्यैराधार्यां शिरसि परिसरद्रश्मिकोटीरकोटौ कृष्णस्याक्लिष्टकर्मा दधदनुसरणादर्थितो देवसङ्घैः भूमावागत्य भूमन्न सुकरमकरोर्ब्रह्मसूत्रस्य भाष्यम् दुर्भाष्यम् वस्य दस्योर्मणिमत उदितम् वेदसद्युक्तिभिस्त्वम्। महामहिमराद मुख्य प्राण देवरु अंत मुख्य प्राण देवरे निम्मन्न बिट्टु बेरेयवरु परमात्मन आज्ञेयन्न धारणे माडलिक्के सुतरां साध्य इल्ल। देवर आज्ञेयन्न पूर्णवागि धारणे माडुव सामर्थ्य ವಾಯುದೇವರಿಗೆ ಮಾತ್ರ ಇದೆ। ಅತ್ಯಂತ ನಿರ್ಮಲವಾದ ಚಾರಿತ್ರ್ಯದಿಂದ ಕೂಡಿದ ನೀವು, ಕಿರಣಗಳಿಂದ ಹರಡಿರುವ ಕಿರೀಟದ ತುದಿಗಳಿಂದ ಕೂಡಿದ ನಿಮ್ಮ ತಲೆಯ ಮೇಲೆ ಮತ್ತೊಬ್ಬರಿಗೆ ಧರಿಸಲಾಗದೇ ಇರುವ ವೇದವ್ಯಾಸ ದೇವರ ಅಪ್ಪಣೆಯನ್ನು ಧಾರಣೆಯನ್ನು ಮಾಡಿದ್ದೀರಿ। ದೇವತೆಗಳ ಭಕ್ತಿಪೂರ್ವಕವಾದ ಪ್ರಾರ್ಥನೆಯಲ್ಲಿ ಶ್ರೀಮದಾಚಾರ್ಯರ ರೂಪದಲ್ಲಿ ನೀವು ಅವತಾರವನ್ನು ಭೂಮಿಯಲ್ಲಿ ಮಾಡಿದಿರಿ। ಪೂಜ್ಯರೇ, ಮಣಿಮಂತ ಬರೆದ ದುರ್ಭಾಷ್ಯವನ್ನ ಖಂಡನೆಯನ್ನ ಮಾಡಿ ಮತ್ತೊಬ್ಬರಿಗೆ ರಚನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲದಿರುವಂತಹ ಅದ್ಭುತವಾದ ಬ್ರಹ್ಮಸೂತ್ರಗಳ ಭಾಷ್ಯವನ್ನ ವೇದದ ಅನೇಕ ಸದ್ಯುಕ್ತಿಗಳಿಂದ ತಾವು ರಚನೆಯನ್ನ ಮಾಡಿದ್ದೀರಿ। ಅಂತಹ ನಿಮಗೆ ನಾನು ನಮಸ್ಕಾರವನ್ನ ಮಾಡ್ತೀನಿ। ಹೇ ಭೂಮನ್ ಅಂದ್ರೆ ಜ್ಞಾನಾದಿಪೂರ್ಣರಾದಂತಹ ವಾಯುದೇವರೇ, ಕೃಷ್ಣಸ್ಯ ವೇದವ್ಯಾಸ ದೇವರ ಅನ್ಯೈಹಿ ಬೇರೆಯವರಿಂದ ಅಧಾರ್ಯಾಂ ಧರಿಸಲು ಸಾಧ್ಯವಾದ ಆಜ್ಞೆಯನ್ನ ಪರಿಸರದ ರಶ್ಮಿ ಕೋಟೀರ ಕೋಟವು, ಪರಿಸರತ್ ಅಂದ್ರೆ ಪಸರಿಸಿರುವ ರಶ್ಮಿ ಕಿರಣಗಳ ಕೋಟೀರ ಕೋಟವು, ಆ ಕಿರೀಟಗಳ ಅಚ್ಚು ಉಳ್ಳಂತಹ ಶಿರಸಿ ತಲೆಯಲ್ಲಿ ಧದತ್ ಧಾರಣೆ ಮಾಡಿದ ಅಕ್ಲಿಷ್ಟ ಕರ್ಮ, ಕ್ಲಿಷ್ಟ ಅಂದ್ರೆ ದುಃಖ, ಅಕ್ಲಿಷ್ಟ ಕ್ಲೇಶ ರಹಿತವಾದ ಕರ್ಮ, ಕರ್ಮ ಉಳ್ಳಂತಹ ತ್ವಂ ನೀವು, ದೇವಸಂಘೈಹಿ ದೇವತಾ ಸಮುದಾಯದಿಂದ ಅನುಸರಣಾತ್ ಅತ್ಯಂತ ಪ್ರೀತಿಯಿಂದ ಪ್ರಾರ್ಥಿತ ಪ್ರಾರ್ಥಿತರಾಗಿ ಭೂಮೋ ಭೂಮಿಯಲ್ಲೇ ಆಗತ್ಯ ಬಂದು ದಸ್ಯೋಹೋ ಅತ್ಯಂತ ಕಳ್ಳನಾದ ಮಣಿಮತಃ ಮಣಿಮಂತನಿಂದ ಉದಿತಂ ಹುಟ್ಟಿದ ದುರ್ಭಾಷ್ಯಂ ಅತ್ಯಂತ ಕೆಟ್ಟ ಭಾಷ್ಯವನ್ನ ಅಂದ್ರೆ ಮೂಲ ವೇದವ್ಯಾಸ ದೇವರಿಗೆ ಅಭಿಪ್ರಾಯತವಲ್ಲದ ಭಾಷ್ಯವನ್ನ ವೇದ ಸದ್ಯುಕ್ತಿ ವಿಹಿ ಕೇವಲ ನಿಮ್ಮ ಮಾತುಗಳಿಂದ ಅಲ್ಲ, ವೇದಗಳಿಂದ ನಿರ್ದಿಷ್ಟವಾದ ಯುಕ್ತಿಗಳಿಂದ ವ್ಯಸ್ಯ ನಿರಾಕರಣೆಯನ್ನ ಮಾಡಿ ಅಸುಕರಂ ಇತರರಿಂದ ರಚಿಸಲು ಅಸಾಧ್ಯವಾದ ಬ್ರಹ್ಮಸೂತ್ರಸ್ಯ ಭಾಷ್ಯಂ ಬ್ರಹ್ಮಸೂತ್ರದ ಭಾಷ್ಯವನ್ನ ಅಕರೋಹೋ ಮಾಡಿದಿರಿ ಎಂಬುದಾಗಿ ಪ್ರಾರ್ಥನೆಯನ್ನ ತ್ರಿವಿಕ್ರಮ ಪಂಡಿತಾಚಾರ್ಯರು ಈ ಶ್ಲೋಕದಲ್ಲಿ ಮಾಡ್ತಾ ಇದ್ದಾರೆ। ಇನ್ನೊಮ್ಮೆ ಆ ಶ್ಲೋಕವನ್ನು ನಾವನ್ನು ಆಜ್ಞಾಮನ್ಯೈರಧಾರ್ಯಾಂ ಶಿರಸಿ ಪರಿಸರದ್ರಶ್ಮಿ ಕೋಟೀರ ಕೋಟೌ ಕೃಷ್ಣಸ್ಯ ಕ್ಲಿಷ್ಟ ಕರ್ಮ ದದದನುಸರಣಾದರ್ಥಿತೋ ದೇವಸಂಘೈಃ ಭೂಮಾವಾಗತ್ಯ ಭೂಮನ್ನ ಸುಕರಮಕರೋರ್ ಬ್ರಹ್ಮ ಸೂತ್ರಸ್ಯ ಭಾಷ್ಯಂ ದುರ್ಭಾಷ್ಯಂ ವ್ಯಸ್ಯ ದಸ್ಯೋರ್ ಮಣಿಮತ ಉದಿತಂ ವೇದ ಸದ್ಯುಕ್ತಿಭಿಸ್ತ್ವಂ। ಮುಂದಿನ ಶ್ಲೋಕ, ಭೂತ್ವಾ ಕ್ಷೇತ್ರೇ ವಿಶುದ್ಧೇ ಭೂತ್ವಾ ಕ್ಷೇತ್ರೇ ವಿಶುದ್ಧೇ ದ್ವಿಜಗಣನಿಲಯೇ ರೂಪ್ಯಪೀಠಾಭಿಧಾನೆ ತತ್ ಭೂತ್ವಾ ಕ್ಷೇತ್ರೇ ವಿಶುದ್ಧೇ ದ್ವಿಜಗಣನಿಲಯೇ ಭೂತ್ವಾ ಕ್ಷೇತ್ರೇ ವಿಶುದ್ಧೇ ದ್ವಿಜಗಣನಿಲಯೇ ರೂಪ
रूप्यपीठाभिधाने रूप्यपीठाभिधाने भूत्वा क्षेत्रे विशुद्धे द्विजगणनिलये रूप्यपीठाभिधाने तत्रापि ब्रह्मजातिः तत्रापि ब्रह्मजातिः तत्रापि ब्रह्मजातिः त्रिभुवनविशदे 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 मध्यगेहाख्यगेहे मध्यगेहाख्यगेहे तत्रापि ब्रह्मजातिस्त्रिभुवनविशदे मध्यगेहाख्यगेहे तत्रापि ब्रह्मजातिस्त्रिभुवनविशदे मध्यगेहाख्यगेहे तत्रापि ब्रह्मजातिस्त्रिभुवनविशदे मध्यगेहाख्यगेहे पारिव्राज्याधिराजः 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 पुनरपि बदरीम् पुनरपि बदरीम् पुनरपि बदरीम् प्राप्य कृष्णं च नत्वा प्राप्य कृष्णं च नत्वा प्राप्य कृष्णं च नत्वा पारिव्राज्याधिराजः पुनरपि बदरीम् पारिव्राज्याधिराजः पुनरपि बदरीम् प्राप्य कृष्णं च नत्वा प्राप्य कृष्णं च नत्वा प्राप्य कृष्णं च नत्वा पारिव्राज्याधिराजः पुनरपि बदरीम् प्राप्य कृष्णं च नत्वा पारिव्राज्याधिराजः पुनरपि बदरीम् प्राप्य कृष्णं च नत्वा कृत्वा भाष्याणि सम्यक् कृत्वा भाष्याणि सम्यक् कृत्वा भाष्याणि सम्यक् व्यतनुत च भवान् व्यतनुत च भवान् व्यतनुत च भवान् भारतार्थप्रकाशम् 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 कृत्वा भाष्याणि सम्यक् व्यतनुत च भवान् भारतार्थप्रकाशम् कृत्वा भाष्याणि सम्यक् व्यतनुत च भवान् भारतार्थप्रकाशम् कृत्वा भाष्याणि सम्यक् व्यतनुत च भवान् भारतार्थप्रकाशम् भूत्वा क्षेत्रे विशुद्धे द्विजगणनिलये प्रारूप्यपीठाभिधाने तत्रापि ब्रह्मजातिस्त्रिभुवनविशदे मध्यगेहाख्यगेहे पारिव्राज्याधिराजः पुनरपि बदरीम् प्राप्य कृष्णं च नत्वा
कृत्वा भाष्याणि सम्यक् वेतनुत च भवान् भारतार्थ प्रकाशम् भूत्वा क्षेत्रे विशुद्धे द्विजगण निलये रूप्य पीठाभिधाने तत्रापि ब्रह्मजातिस्त्रिभुवन विशदे मध्यगेहाख्यगेहे पारिव्राज्याधिराजः पुनरपि बदरीं प्राप्य कृष्णं च नत्वा कृत्वा भाष्याणि सम्यक् वेतनुत च भवान् भारतार्थ प्रकाशम। ಬಹಳ ಅದ್ಭುತವಾದ ಮಾತನ್ನ ಈ ಶ್ಲೋಕದಲ್ಲಿ ತ್ರಿವಿಕ್ರಮ ಪಂಡಿತರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಮುಖ್ಯಪ್ರಾಣ ದೇವರೇ ಬ್ರಾಹ್ಮಣ ಸಮೂಹಕ್ಕೆ ಆಶ್ರಯವಾದಂತಹ ರೂಪ್ಯಪೀಠ ಎಂಬ ಪವಿತ್ರ ಕ್ಷೇತ್ರದಲ್ಲಿ, ರೂಪ್ಯಪೀಠ ಅಂದರೆ ರಜತ ಪೀಠಪುರ, ಉಡುಪಿಗೆ ರೂಪ್ಯಪೀಠ ಎಂಬುದಾಗಿ ಕರೀತಾರೆ. ಅಂತಹ ರಜ ರೂಪ್ಯಪೀಠವೆಂಬ ಪವಿತ್ರ ಕ್ಷೇತ್ರದಲ್ಲಿ ಅವತಾರವನ್ನು ಮಾಡಿದಿರಿ. ಅದರಲ್ಲಿಯೂ ಮೂರು ಲೋಕದಲ್ಲಿ ಹೆಸರುವಾಸಿಯಾದ ಮಧ್ಯಗೇಹ ಎಂಬ ಮನೆಯಲ್ಲಿ ಬ್ರಾಹ್ಮಣರಾಗಿ ತಾವು ಅವತಾರವನ್ನು ಮಾಡಿದಿರಿ. ಪರಮಹಂಸರಾದಿರಿ. ಮತ್ತೆ ಬದರಿಗೆ ಹೋಗಿ ವೇದವ್ಯಾಸದೇವರಿಗೆ ನಮಸ್ಕಾರವನ್ನು ಮಾಡಿ ಅನೇಕ ಭಾಷೆಗಳನ್ನು ರಚನೆ ಮಾಡಿದ್ರಿ. ಗೀತಾ ಭಾಷ್ಯ, ಬ್ರಹ್ಮಸೂತ್ರ ಭಾಷ್ಯ ಅಂತೂ ಸರಿ, ಉಪನಿಷತ್ ಭಾಷ್ಯ, ಹೀಗೆ ಅನೇಕ ಭಾಷೆಗಳನ್ನು ರಚನೆ ಮಾಡಿದ್ರಿ. ಭಾರತದ ಅರ್ಥವನ್ನು ಬೆಳಗಿಸುವ ಗ್ರಂಥವನ್ನು ತಾವು ರಚನೆ ಮಾಡಿದ್ದೀರಿ ಎಂಬುದಾಗಿ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಹೇ ವಾಯೋ, ಎಲೋ ವಾಯುದೇವರೇ, ಭವಾನ್ ನೀವು ವಿಶುದ್ಧೇ ಅತ್ಯಂತ ಶುದ್ಧವಾದ ದ್ವಿಜ ಗಣ ನಿಲಯೇ, ದ್ವಿಜ ಬ್ರಾಹ್ಮಣರ ಗಣ ಸಮೂಹಕ್ಕೆ ನಿಲಯೇ ಆಶ್ರಯವಾದ ರೂಪ್ಯ ಪೀಠಾಭಿಧಾನೆ, ರೂಪ್ಯಪೀಠವೆಂಬ ಹೆಸರುಳ್ಳ ತ್ರಿಭುವನ ವಿಷದೆ ಮೂರು ಲೋಕದಲ್ಲಿಯೂ ಪ್ರಸಿದ್ಧವಾದ ಕ್ಷೇತ್ರದಲ್ಲಿ ತತ್ರಾಪಿ ಅದರಲ್ಲಿಯೂ ಮಧ್ಯಗೇಹಾಕ್ಯಗೇಹೆ ಮಧ್ಯಗೇಹ ಎಂಬ ಹೆಸರುಳ್ಳ ಬ್ರಾಹ್ಮಣನ ಮನೆಯಲ್ಲಿ ಬ್ರಹ್ಮಜಾತಿ ಸನ್ ಬ್ರಾಹ್ಮಣ ಜಾತಿ ಉಳ್ಳವರಾಗಿ ಭೂತ್ವ ಅವತಾರವನ್ನು ಮಾಡಿ ಪಾರಿವ್ರಾಜ್ಯಾಧಿರಾಜ ಪಾರಿವ್ರಾಜ ಸನ್ಯಾಸ ಸಾಮ್ರಾಜ್ಯಕ್ಕೆ ಅಧಿರಾಜ ಸನ್ ಒಡೆಯರಾಗಿ ಪುನರಪಿ ಮರಳಿ ಮತ್ತೆ ಬದರೀಂ ಬದರಿಕಾಶ್ರಮವನ್ನು, ಈ ಬದರೆಯಲ್ಲ ದೊಡ್ಡ ಬದರಿ, ಅಲ್ಲಿ ಪ್ರಾಪ್ಯ ಹೋಗಿ ಹೊಂದಿ ಕೃಷ್ಣಂಚ ವಾಸಿಷ್ಠ ಕೃಷ್ಣರಾದಂತಹ ವೇದವ್ಯಾಸದೇವರನ್ನು ಸಮ್ಯಕ್ ಚೆನ್ನಾಗಿ ನತ್ವ ನಮಸ್ಕರಿಸಿ ಭಾಷ್ಯಾಣಿ ಅನೇಕ ಭಾಷ್ಯಗಳನ್ನು ಕೃತ್ವ ಮಾಡಿ ಭಾರತಾರ್ಥ ಪ್ರಕಾಶಂ ಭಾರತದ ಅರ್ಥಗಳನ್ನು ಪ್ರಕಾಶಿಸುವ ತಾತ್ಪರ್ಯ ನಿರ್ಣಯ ಮೊದಲಾದ ಗ್ರಂಥಗಳನ್ನು ವೆತನುತ ಮಾಡಿದಿರಿ ಅಷ್ಟೇ ಎಂಬುದಾಗಿ ಈ ಶ್ಲೋಕದಲ್ಲಿ ತ್ರಿವಿಕ್ರಮ ಪಂಡಿತಾಚಾರ್ಯರು ವರ್ಣನೆಯನ್ನು ಮಾಡುತ್ತಾ ಇದ್ದಾರೆ. ಮತ್ತೊಮ್ಮೆ ಆ ಶ್ಲೋಕವನ್ನು ನಾವು ಬಂದು ಬಿಡೋಣ. ಭೂತ್ವಾ ಕ್ಷೇತ್ರೇ ವಿಶುದ್ಧೇ ದ್ವಿಜಗಣ ನಿಲಯೇ ಪ್ರಾರೂಪ್ಯ ಪೀಠಾಭಿಧಾನೆ ತತ್ರಾಪಿ ಬ್ರಹ್ಮಜಾತಿ ತ್ರಿಭುವನ ವಿಷದೆ ಮಧ್ಯಗೇಹಾಖ್ಯಗೇಹೆ ಪಾರಿವ್ರಾಜ್ಯಾಧಿರಾಜಃ ಪುನರಪಿ ಬದರೀಂ ಪ್ರಾಪ್ಯ ಕೃಷ್ಣಂಚ ನತ್ವಾ ಕೃತ್ವಾ ಭಾಷ್ಯಾಣಿ ಸಮ್ಯಕ್ ವೆತನುತ ಚ ಭವಾನ್ ಭಾರತಾರ್ಥ ಪ್ರಕಾಶಂ. ಮುಂದಿನ ಶ್ಲೋಕ. ವಂದೇ ತಂ ತ್ವಾಸುಪೂರ್ಣ ವಂದೇ ತಂ ತ್ವಾಸುಪೂರ್ಣ ವಂದೇ ತಂ ತ್ವಾಸುಪೂರ್ಣ ವಂದೇ ತಂ ತ್ವಾಸುಪೂರ್ಣ ಪ್ರಮತಿ ಮನುದಿನಾ ಪ್ರಮತಿ ಮನುದಿನಾ ಪ್ರಮತಿ ಮನುದಿನಾ ಪ್ರಮತಿ ಮನುದಿನಾ ಸೇವಿತಂ ದೇವವೃಂದೈಃ ಸೇವಿತಂ ದೇವವೃಂದೈಃ
सेवितं देववृन्दैः वन्दे तं त्वासुपूर्णप्रमतिमनुदिना वन्दे तं त्वासुपूर्णप्रमतिमनुदिना सेवितं देववृन्दैः सेवितं देववृन्दैः वन्दे तं त्वासुपूर्णप्रमतिमनुदिना सेवितं देववृन्दैः वन्दे तं त्वासुपूर्णप्रमतिमनुदिना सेवितं देववृन्दैः वन्दे वन्दारुमीशे वन्दे वन्दारुमीशे वन्दे वन्दारुमीशे श्रियवुतनियतं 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 श्रीमदानन्दतीर्थं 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 वन्दे वन्दारुमीशे श्रिय उत नियतं श्रीमदानन्दतीर्थं वन्दे वन्दारुमीशे श्रिय उत नियतं श्रीमदानन्दतीर्थं वन्दे मन्दाकिनी सत् वन्दे मन्दाकिनी सत् वन्दे मन्दाकिनी सत् सरिदमलजलासेक सरिदजल सरिदमलजलासेक सरिदमलजलासेक साधिक्यसङ्गं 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 वन्दे मन्दाकिनी सत्सरिदमलजलासेक साधिक्यसङ्गं वन्दे मन्दाकिनी सत्सरिदजल सरिदमलजलासेक साधिक्यसङ्गं वन्देऽहं देवभक्त्या वन्देऽहं देवभक्त्या वन्देऽहं देवभक्त्या भवभयदहनं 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 सज्जनान्मोदयन्तं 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 वन्देऽहं देवभक्त्या भवभयदहनं सज्जनान्मोदयन्तं वन्देऽहं देवभक्त्या भवभयदहनं सज्जनान्मोदयन्तं वन्देऽहं देवभक्त्या भवभयदहनं सज्जनान्मोदयन्तं वन्दे तं त्वासुपूर्णप्रमतिमनुदिना सेवितं देववृन्दैः वन्दे वन्दारुमीशे श्रिय उत नियतं श्रीमदानन्दतीर्थं वन्दे मन्दाकिनी सत्सरिदमलजलासेक साधिक्यसङ्गं वन्देऽहं देवभक्त्या
भवभयदहनं सज्जनान् मोदयन्तम् वन्देतं त्वासुपूर्णप्रमतिमनुदिना सेवितं देववृन्दैः वन्दे वन्दारुमीशे श्रियौत नियतं श्रीमदानन्दतीर्थं वन्दे मन्दाकिनी सत्सरिदमलजलासेक साधिक्यसङ्गं वन्देऽहं देवभक्त्या भवभयदहनं सज्जनान्मोदयन्तम् ದೇವತೆಗಳ ಸಮೂಹದಿಂದ ಪ್ರತಿ ದಿನವೂ ಸೇವಿತರಾದ ಶ್ರೀಮದಾಚಾರ್ಯರು ಎಂದು ಪ್ರಸಿದ್ಧರಾದ ನಿಮಗೆ ನಾನು ನಮಸ್ಕಾರವನ್ನು ಮಾಡ್ತೀನಿ. ದೇವರಿಗೆ ಹಾಗೂ ಲಕ್ಷ್ಮೀದೇವಿಗೆ ತಪ್ಪದೆ ನಮಸ್ಕಾರ ಮಾಡುವಂತಹ ಆನಂದ ತೀರ್ಥರನ್ನು ನಾನು ಭಕ್ತಿಯಿಂದ ವಂದಿಸುತ್ತೇನೆ. ಪವಿತ್ರ ಗಂಗಾ ನದಿಯ ನಿರ್ಮಲವಾದ ನೀರಿನಲ್ಲಿ ಸ್ನಾನ ಮಾಡುವುದಕ್ಕಿಂತ ಹೆಚ್ಚು ಸಂಘ ನೀಡುವ ಆ ಗುರುಗಳಿಗೆ ನಾನು ನಮಸ್ಕಾರವನ್ನು ಮಾಡ್ತೀನಿ. ಹೇ ದೇವ, ಸಂಸಾರ ಭಯವನ್ನು ಪರಿಹಾರ ಮಾಡಿ ಸಜ್ಜನರಿಗೆ ಸಂತೋಷವನ್ನು ನೀಡಿದ ನಿಮಗೆ ಅತ್ಯಂತ ಭಕ್ತಿಯಿಂದ ಮತ್ತೆ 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 ನಮಸ್ಕಾರವನ್ನು ಮಾಡ್ತೀನಿ ಎಂಬುದಾಗಿ ಈ ಶ್ಲೋಕದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿ ಸಾಲಿನ ಮೊದಲನೇ ಶಬ್ದ ವಂದೇ ಅಂತ ಇದೆ. ವಂದೇ ಅಂದರೆ ನಮಸ್ಕಾರ ಮಾಡುತ್ತೇನೆ. ಹೇ ದೇವ, ಎಲೋ ಮುಖ್ಯ ಪುರಾಣ ದೇವರೇ, ತಮ್ಮ ವೇದಗಳಲ್ಲಿ ಪ್ರಸಿದ್ಧನಾದ ತ್ವಾಂ ನಿನ್ನನ್ನು ಅಹಂ ನಾನು ಭಕ್ತ್ಯಾ ಭಕ್ತಿಯಿಂದ ವಂದೇ ನಮಸ್ಕಾರ ಮಾಡುತ್ತೇನೆ. ದೇವವೃಂದೈಹಿ, ದೇವತಾ ಸಮೂಹದಿಂದ ಅನುದಿನಂ ಪ್ರತಿದಿನವೂ ಸೇವಿತಂ ಚೆನ್ನಾಗಿ ಸೇವಿಸಲ್ಪಟ್ಟ ಸುಪೂರ್ಣ ಪ್ರಮತಿಂ ಸುಶೋಭಿತ ಶೋಭಾಯಮಾನವಾದ ಪೂರ್ಣ ತುಂಬಿದ ಪ್ರಮತಿ ಪ್ರಕೃಷ್ಟವಾದ ಜ್ಞಾನವುಳ್ಳ ತ್ವಾಂ ನಿಮ್ಮನ್ನು ಅಹಂ ನಾನು ಒಂದೇ ನಮಸ್ಕಾರ ಮಾಡುತ್ತೇನೆ. ಈಶೇ ಪರಮಾತ್ಮನಲ್ಲಿ ಶ್ರೇಯಃ ಲಕ್ಷ್ಮೀದೇವಿಯರಿಗೆ ನಿಯತಂ ತಪ್ಪದೆ ವಂದಾರುಂ ನಮಸ್ಕಾರ ಮಾಡುವ ಸ್ವಭಾವವುಳ್ಳ ಶ್ರೀಮದಾನಂದ ತೀರ್ಥಂ ಆನಂದ ತೀರ್ಥ ಎಂಬ ಹೆಸರುಳ್ಳ ತ್ವಾಂ ನಿಮ್ಮನ್ನ ಅಹಂ ನಾನು ಒಂದೇ ನಮಸ್ಕಾರ ಮಾಡುತ್ತೇನೆ. ಮಂದಾಕಿನಿ ಸತ್ ಸರಿದ ಮಲಜಲ ಸೇಕ ಸಾಧಿಕ್ಯ ಸಂಗಂ, ಭಾಗೀರಥಿ ಎಂಬ ನಿರ್ದುಷ್ಟವಾದ ಗಂಗಾ ನದಿಯ ನಿರ್ಮಲವಾದ ನೀರಿನ ಸ್ನಾನಕ್ಕಿಂತಲೂ ಅಧಿಕವಾದ ನಿರ್ಮಲ ಸಂಘ ಸಂಬಂಧವುಳ್ಳ ಭವ ಭಯದಹನಂ ಸಂಸಾರದ ಭಯವನ್ನು ಪರಿಹಾರ ಮಾಡುವ ಸಜ್ಜನಾನ್ ಸಜ್ಜನರಿಗೆ ಮೋದಯಂತಂ ಸಂತೋಷವನ್ನುಂಟು ಮಾಡುವ ತ್ವಾಂ ನಿನ್ನನ್ನು ಅಹಂ ನಾನು ಒಂದೇ ನಮಸ್ಕಾರವನ್ನು ಮಾಡುತ್ತೇನೆ ಎಂಬುದಾಗಿ ಮತ್ತೆ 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 ತ್ರಿವಿಕ್ರಮ ಪಂಡಿತರು ಭಾವುಕರಾಗಿ ಈ ಶ್ಲೋಕದಲ್ಲಿ ಆಚಾರ್ಯರಿಗೆ ಮತ್ತೆ ಮತ್ತೆ ನಮಸ್ಕಾರವನ್ನು ಮಾಡಿದ್ದಾರೆ. ಒಂದೇ ತಂ ತ್ವಾಸು ಪೂರ್ಣ ಪ್ರಮತಿ ಮನುದಿನಂ ಸೇ ಪ್ರಮತಿ ಮನುದಿನ ಸೇವಿತಂ ದೇವವೃಂದೈಹಿ ವಂದೇ ವಂದಾರುಮೀಶೇ ಶ್ರಿಯ ಉತ ನಿಯತಂ ಶ್ರೀಮದಾನಂದತೀರ್ಥಂ ವಂದೇ ಮಂದಾಕಿನಿ ಸತ್ಸರಿದಮಲಜಲಾಸೇಕ ಸಾಧಿಕ್ಯ ಸಂಗಂ ವಂದೇಹಂ ದೇವಭಕ್ತ್ಯಾ ಭವಭಯದಹನಂ ಶ್ರೀ ಸಜ್ಜನಾನ್ ಮೋದಯಂತಂ. ವಾಯುಸ್ತುತಿಯ ಕೊನೆಯ ಶ್ಲೋಕ. ಸುಬ್ರಹ್ಮಣ್ಯಾಖ್ಯಸೂರೇಃ ಸುತ ಇತಿ ಸುಬ್ರಹ್ಮಣ್ಯಾಖ್ಯಸೂರೇಃ ಸುತ ಇತಿ ಸುಬ್ರಹ್ಮಣ್ಯಾಖ್ಯಸೂರೇಃ ಸುತ ಇತಿ ಸುಭೃಶಂ ಕೇಶವಾನಂದತೀರ್ಥ ಸುಭೃಶಂ ಕೇಶವಾನಂದತೀರ್ಥ ಸುಭೃಶಂ ಕೇಶವಾನಂದತೀರ್ಥ ಸುಬ್ರಹ್ಮಣ್ಯಾಖ್ಯಸೂರೇಃ ಸುತ ಇತಿ ಸುಭೃಶಂ ಕೇಶವಾನಂದತೀರ್ಥ ಸುಬ್ರಹ್ಮಣ್ಯಾಖ್ಯಸೂರೇಃ ಸುತ ಇತಿ ಸುಭೃಶಂ ಕೇಶವಾನಂದತೀರ್ಥ ಶ್ರೀಮತ್ಪಾದಾಬ್ಜಭಕ್ತಃ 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 ಸ್ತುತಿಮಕೃತ ಹರೇಃ
स्तुति मकृत हरे हे, स्तुति मकृत हरे हे, वायुदेवस्य चास्य, वायुदेवस्य चास्य, वायुदेवस्य चास्य, श्रीमत्पादाब्ज भक्तः स्तुतिमकृत हरेर्वायुदेवस्य चास्य, श्रीमत्पादाब्ज भक्तः स्तुतिमकृत हरेर्वायुदेवस्य चास्य, तत्पादार्चादरेण, तत्पादार्चादरेण, तत्पादार्चादरेण ग्रथितपदलसन्, ग्रथितपदलसन्, ग्रथितपदलसन् मालया त्वेतया ये, मालया त्वेतया ये, मालया त्वेतया ये, संराध्यामून तत्पादार्चादरेण ग्रथितपदलसन्, तत्पादार्चादरेण ग्रथितपदलसन् मालया त्वेतया ये, मालया त्वेतया ये, तत्पादार्चादरेण ग्रथितपदलसन् मालया त्वेतया ये, तत्पादार्चादरेण ग्रथितपदलसन् मालया त्वेतया ये, संराध्यामूनमन्ति, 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 प्रततमतिगुणा, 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 मुक्तिमेते व्रजन्ति, मुक्तिमेते व्रजन्ति, मुक्तिमेते व्रजन्ति, संराध्यामूनमन्ति, प्रततिमतिगुण, प्रततमतिगुणा, संराध्यामूनमन्ति, प्रततमतिगुणा, मुक्तिमेते व्रजन्ति, मुक्तिमेते व्रजन्ति, संराध्यामूनमन्ति, प्रततमतिगुणा, मुक्तिमेते व्रजन्ति, संराध्यामूनमन्ति, प्रततमतिगुणा, मुक्तिमेते व्रजन्ति। सुब्रह्मण्याख्यसूरे सुत इति सुभृशं केशवानन्दतीर्थ श्रीमत्पादाब्ज भक्तः स्तुतिमकृत हरेर्वायुदेवस्य चास्य, तत्पादार्चादरेण ग्रथितपदलसन्मालया त्वेतया ये, संराध्यामूनमन्ति, प्रततमतिगुणा, मुक्तिमेते व्रजन्ति। सुब्रह्मण्याख्यसूरे सुत इति सुभृशं केशवानन्दतीर्थ श्रीमत्पादाब्ज भक्तः स्तुतिमकृत हरेर्वायुदेवस्य चास्य, तत्पादार्चादरेण ग्रथितपदलसन्मालया त्वेतया ये, संराध्यामूनमन्ति, प्रततमतिगुणा, मुक्तिमेते व्रजन्ति। ಸುಬ್ರಹ್ಮಣ್ಯ ಎಂಬ ಹೆಸರಿನ ಒಬ್ಬರ ಮಕ್ಕಳಾದಂತಹ ಯಾವ ತ್ರಿವಿಕ್ರಮ ಪಂಡಿತಾಚಾರ್ಯರು, ತ್ರಿವಿಕ್ರಮ ಪಂಡಿತನೆಂಬಂತಹ ನಾನು ಭಗವಂತನ ಹಾಗೂ ವಾಯುದೇವರ ಸ್ತೋತ್ರವನ್ನ ಮಾಡಿದ್ದೇನೆ, ಮಾಡಿದ್ದಾನೆ ಅಂತ ಅವರು ಹೇಳಿಕೊಂಡಿದ್ದಾರೆ.
ಅವರ ಪಾದ ಪೂಜೆಗಾಗಿ ಅತ್ಯಂತ ಭಕ್ತಿಯಿಂದ ಸುಂದರ ಶಬ್ದಗಳಿಂದ ಕಟ್ಟಿದ ಈ ಹಾರವನ್ನು ಹಿಡಿದು ಹರಿ ವಾಯು ದೇವತೆಗಳನ್ನು ಸೇವೆ ಮಾಡುವವರು ಜ್ಞಾನ ಮೊದಲಾದವುಗಳಿಂದ ಗುಣಗಳಿಂದ ಕೂಡಿದವರಾಗಿ ಮೋಕ್ಷವನ್ನು ಹೊಂದುತ್ತಾರೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಸುಬ್ರಹ್ಮಣ್ಯಾಖ್ಯ ಸೂರೇಹೆ, ಸುಬ್ರಹ್ಮಣ್ಯ ಎಂಬ ಹೆಸರುಳ್ಳ ವಿದ್ವಾಂಸರ ಸುತ್ತ ಮಗನಾದ ಸುಭೃಷಂ ಚೆನ್ನಾಗಿ ಕೇಶವಾನಂದ ತೀರ್ಥ ಶ್ರೀಮತ್ ಪಾದಾಬ್ಜ ಭಕ್ತ ಕೇಶವ ಭಗವಂತ ಆನಂದ ತೀರ್ಥರ ಶ್ರೀಮತ್ ಸಂಪತ್ತುಳ್ಳ ಪಾದ ಅಬ್ಜ ಪಾದವೆಂಬ ಕಮಲಗಳಲ್ಲಿ ಭಕ್ತ ಭಕ್ತನಾದ ತ್ರಿವಿಕ್ರಮ ಪಂಡಿತಾಚಾರ್ಯನು ಹರೇಹೆ ಭಗವಂತನ ಅಸ್ಯ ಪೂರ್ವೋಕ್ತವಾದ ವಾಯುದೇವಸ್ಯ ವಾಯುದೇವರ ಇತಿ ಪೂರ್ವೋಕ್ತ ಪ್ರಕಾರವಾದ ಸ್ತುತಿಂ ಸ್ತೋತ್ರವನ್ನು ಅಕೃತ ಮಾಡಿದನು. ಏ ಯಾವ ಜನರು ಏತಯ ನನ್ನಿಂದ ಮಾಡಲ್ಪಟ್ಟ ತತ್ ಪಾದಾರ್ಚಾದರೇಣ ಆ ಹರಿವಾಯುಗಳ ಪಾದಗಳ ಪೂಜೆ ಮಾಡುವಲ್ಲಿ ಭಕ್ತಿಯಿಂದ ಗ್ರಥಿತ ಪದಲಸತ್ ಕೋಣಿಸಲ್ಪಟ್ಟ ಪದಗಳಿಂದ ಒಪ್ಪುವ ಮಾಲೆಯ ಈ ವಾಯುಸ್ತುತಿ ಎಂಬ ಮಾಲಿಕೆಯಿಂದ ಅಮುಂ ಹರಿವಾಯುಗಳನ್ನ ಸಂರಾಧ್ಯ ಪೂಜೆ ಮಾಡಿ ನಮಂತಿ ನಮಸ್ಕಾರ ಮಾಡುತ್ತಾರೋ ತೇ ಆ ಜನರು ಪ್ರತತ ಮತಿಗಣಾಹ ಪ್ರತತ ವಿಸ್ತಾರವಾದ ಮತಿ ಜ್ಞಾನವೆಂಬ ಗುಣಾಹ ಸಂತಹ ಗುಣಗಳುಳ್ಳವರಾಗಿ ಮುಕ್ತಿ ಮೋಕ್ಷವನ್ನ ವ್ರಜಂತಿ ಹೊಂದುತ್ತಾರೆ ಎಂಬುದಾಗಿ ಈ ಶ್ಲೋಕದಲ್ಲಿ ತ್ರಿವಿಕ್ರಮ ಪಂಡಿತಾಚಾರ್ಯರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಯಾರು ವಾಯುಸ್ಥಿತಿಯನ್ನು ಓದ್ತಾರೆ ಶ್ರವಣ ಮಾಡ್ತಾರೆ ಉತ್ತಮವಾದ ಜ್ಞಾನವನ್ನು ಪಡೆದು ಮುಕ್ತಿಯನ್ನು ಹೊಂದುತ್ತಾರೆ. ಸುಬ್ರಹ್ಮಣ್ಯಾಖ್ಯ ಸೂರೇ ಸುತ ಇತಿ ಸುಭೃಶಂ ಕೇಶವಾನಂದ ತೀರ್ಥ ಶ್ರೀಮತ್ ಪಾದಾಬ್ಜ ಭಕ್ತ ಸ್ತುತಿಮಕೃತ ಹರೇರ್ವಾಯುದೇವಸ್ಯ ಚಾಸ್ಯ ತತ್ಪಾದಾರ್ಚಾದರೇಣ ಗ್ರಥಿತ ಪದಲ ಸನ್ಮಾಲಯ ತ್ವೇತಯ ಏ ಸಂರಾಧ್ಯಾಮು ನಮಂತಿ ಪ್ರತತ ಮತಿ ಗುಣಾ ಮುಕ್ತಿ ಮೇತೆ ವ್ರಜಂತಿ ಎಂಬುದಾಗಿ ವಾಯುಸ್ತಿಯನ್ನು ಪೂರ್ತಿ ಮುಗಿಸಿದ ಮೇಲೆ ನರಸಿಂಹ ನಕಸ್ತುತಿಯನ್ನು ಕೂಡ ಮತ್ತೊಮ್ಮೆ ಅನಬೇಕು. ಆದ್ದರಿಂದ ಪಾನ್ ತ್ವಸ್ಮಾನ್ ಪುರುಹೂತ ವೈರಿ ಬಲವನ್ ಮಾತಂಗ ಮಾಧ್ಯದ್ಘಟ ಕುಂಭೋಚ್ಚಾತ್ರಿ ವಿಪಾಟನಾಧಿಕ ಪಟು ಪ್ರತ್ಯೇಕ ವಜ್ರಾಯಿತಾಹ ಶ್ರೀಮತ್ಕಂಠೀರವಾಸ್ಯ ಪ್ರತತ ಸುನಖರಾಧಾರಿತ ರಾತಿದೂರ ಪ್ರಧ್ವಸ್ತಧ್ವಾಂತ ಶಾಂತ ಪ್ರವಿತತ ಮನಸಾ ಭಾವಿತಾನಾಕಿ ವೃಂದೈ ಲಕ್ಷ್ಮೀಕಾಂತ ಸಮಂತತೋ ವಿಕಲಯನ್ ನೈವೇಶಿತುಸ್ತೇ ಸಮಂ ಪಶ್ಯಾಮ್ಯುತ್ತಮವಸ್ತು ದೂರತರತೋ ಪಾಸ್ತಂ ರಸೋ ಯೋಷ್ಟಮಃ ಯದ್ರೋಶೋತ್ಕರ ದಕ್ಷ ನೇತ್ರಕುಟಿಲ ಪ್ರಾಂತೋತ್ಥಿತಾಗ್ನಿ ಸ್ಫುರತ ಖದ್ಯೋತೋಪಮ ವಿಸ್ಫುಲಿಂಗ ಭಸಿತ ಬ್ರಹ್ಮೇಶ ಶಕ್ರೋತ್ಕರ. ಹೀಗೆ ಆದಿ ಮತ್ತು ಅಂತ್ಯದಲ್ಲಿ ನರಸಿಂಹ ನಕಸ್ತುತಿಯನ್ನು ನಾವಂದಾಗ ಮಾತ್ರ ವಾಯುಸ್ತುತಿಯ ಪಾಠ ಪಾರಾಯಣ ಇವೆಲ್ಲವೂ ಪೂರ್ಣವಾಗುತ್ತೆ. ಯಾವ ಈ ವಾಯುಸ್ತುತಿಯನ್ನು ತ್ರಿವಿಕ್ರಮ ಪಂಡಿತಾಚಾರ್ಯರು ತಾವು ರಚನೆಯನ್ನು ಮಾಡಿ ಮತ್ತು ಇವರಿಗೆ ಶ್ರೀಮದಾಚಾರ್ಯರಿಗೆ ಸಮರ್ಪಣೆಯನ್ನು ಮಾಡಿದಾಗ ಶ್ರೀಮದಾಚಾರ್ಯರು ಅದನ್ನು ತಾವು ನೋಡಿ ಸಂತುಷ್ಟರಾಗಿ ಕೇವಲ ನಮ್ಮ ಸ್ತೋತ್ರ ಮಾತ್ರ ಇರಕೂಡದು ಅಂತ ನರಸಿಂಹದೇವರ ಉಗುರಿನ ಸ್ತೋತ್ರವನ್ನು ಮಾಡಿ ಅನುಗ್ರಹವನ್ನು ಮಾಡಿದರು. ಅಂದರೆ ಆಚಾರ್ಯರಿಗೆ ಒಪ್ಪಿದಂತಹ ಒಂದು ಸ್ತೋತ್ರ, ಪ್ರಾಮಾಣಿಕವಾದಂತಹ ವಾಯುದೇವರ ಮಹಿಮೆಯನ್ನು ಹೊಂದಿದಂತಹ ಸ್ತೋತ್ರ ಅದು ಈ ಯಾವ ವಾಯುಸ್ತುತಿ. ಇದು ಅತ್ಯಂತ ಸಿದ್ಧಿದಾಯಕವಾದದ್ದು, ಅತ್ಯಂತ ವಿಶೇಷವಾಗಿ ರೋಗ ಪರಿಹಾರಕವಾದದ್ದು. ಕೊನೆಯ ಮಾತಿನಲ್ಲಿ ತ್ರಿವಿಕ್ರಮ ಪಂಡಿತರು ಹೇಳಿದಂತೆ ಇದನ್ನು ಯಾರು ಶ್ರದ್ಧಾಪೂರ್ವಕವಾಗಿ ಅನುಸಂಧಾನದಿಂದ ಶ್ರವಣ ಮಾಡ್ತಾರೋ ಅವರು ಮುಕ್ತಿಮೇತೇ ವ್ರಜಂತಿ,
ಮುಕ್ತ ಪ್ರತತ ಮತಿಗಣ ಮುಕ್ತಿಮೇತೆ ವೃಜಂತಿ, ಉತ್ತಮವಾದ ಜ್ಞಾನವನ್ನು ಹೊಂದಿ ಮುಕ್ತರಾಗ್ತಾರೆ ಎಂಬಂತಹ ಮಾತನ್ನು ನಾವು ತಿಳಿತೀವಿ. ಹೀಗಾಗಿ ಇಂತಹ ಉತ್ತಮವಾದ ಭಕ್ತಿಪೂರ್ವಕವಾದ ಸ್ತೋತ್ರವನ್ನು ಮಾಡಿದ ತ್ರಿವಿಕ್ರಮ ಪಂಡಿತರಿಗೂ, ಆ ಸ್ತೋತ್ರದಲ್ಲಿ ಸ್ತುತ್ಯರಾದಂತಹ ಆಚಾರ್ಯರಿಗೂ, ಆಚಾರ್ಯರಿಗೂ ಗುರುಗಳಾದಂತಹ ವೇದವ್ಯಾಸ ರೂಪಿಯಾದ ಭಗವಂತನಿಂದ ಅಭಿನ್ನನಾದ ಬಿಂಬ ರೂಪಿಯಾದ ಭಗವಂತನಿಗೂ ಅನಂತ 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 ಭಕ್ತಿಪೂರ್ವಕ ಸಾಷ್ಟಾಂಗ ಪ್ರಣಾಮಗಳನ್ನು ನಾವು ಸಮರ್ಪಣೆಯನ್ನ ಮಾಡೋಣ. ಕಳೆದ ಅನೇಕ ಅನೇಕ ವಾರಗಳಿಂದ ಈ ವಾಯುಸ್ತುತಿಯ ಪಾಠ ನಡೀತಾ ಇದೆ.